ಎಸ್ ಈ ಘಟನೆ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ ಮಾಜಿ ಕಾರ್ಪೊರೇಟರ್ ಪ್ರತಿಭಾ ಕುಳಾಯಿ ಅವರು. ಪ್ರತಿಭಾ ಕುಳಾಯಿ ಅವರು ನಮಸ್ತೆ. ನಮಸ್ತೆ. ಎಸ್, ಮೊನ್ನೆ ನಡೆದಿರುವಂತಹ ಒಂದು ಘಟನೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ತುಂಬಾ ಬೇಜಾರಾಗ್ತದೆ. ನಾವು ಮಂಗಳೂರಲ್ಲಿ ಇದ್ದು ಈ ರೀತಿ ಘಟನೆಗಳು ಮತ್ತೆ ಮತ್ತೆ ಆಗ್ತಾ ಇದೆ. ಇದ್ರ ಬಗ್ಗೆ ಯಾರು ಏನು ಯಾವ ರೀತಿಯ ಕ್ರಮಗಳನ್ನು ತಗೊಳ್ತಾ ಇಲ್ಲ. ತುಂಬಾ ಬೇಜಾರ ಆಗ್ತದೆ. ಹೆಣ್ಣು ಮಕ್ಕಳನ್ನು ಬೇರೆ ಬೇರೆ ದೇಶಗಳಿಂದ ವಿದ್ಯಾಭ್ಯಾಸಕ್ಕೆ ಅಂತ ಹೇಳಿ ನಮ್ಮೂರಿಗೆ ಸುರಕ್ಷತೆ ಇರ್ತಾರೆ ಅಂತ ಹೇಳಿ ಕಳಿಸ್ತಾರೆ ಅಪ್ಪ ಅಮ್ಮ. ಆದ್ರೆ ಇಲ್ಲಿ ನಮ್ಮ ಸೋ ಕಾಲ್ಡ್ ಹಿಂದೂ ರಕ್ಷಕರು ಯಾರಿದ್ದಾರೆ, ಬೇರೆ ಬೇರೆ ಸಂಘಟನೆಗಳಿಗೆ ಸೇರಿದಂತ ಹೇಳ್ಕೊಂಡು ಈ ರೀತಿ ಮೋರಲ್ ಕೊಲೀಸ್ಗಿರಿ ಮಾಡ್ತಾರೆ. ಇವರಿಗೆ ತಕ್ಷಣವಾಗಿ ಶಿಕ್ಷೆಗಳು ಆಗ್ಬೇಕು, ಕಠಿಣ ಶಿಕ್ಷೆಗಳಾಗ್ಬೇಕು. ಈಗಾಗಲೇ ರಾಜಕೀಯ ಎಂಟ್ರಿ ಆಗಿದೆ ಇದಕ್ಕೆ. ಯಾಕೆಂದ್ರೆ ಬಿಜೆಪಿ ಶಾಸಕರು ಯಾರಿದ್ದಾರೆ ಅಥವಾ ನವೀನ್ ಕುಮಾರ್ ಯಾರಿದ್ದಾರೆ, ಕಟೀಲ್ ಯಾರಿದ್ದಾರೆ ಅಧ್ಯಕ್ಷರು, ಇವರೆಲ್ಲ ಇಂಟರ್ಫಿಯರ್ ಆಗಿ ಈ ಹುಡುಗರಿಗೆ ಏನೋ ಸ್ಟ್ರಿಕ್ಟ್ ಆಕ್ಷನ್ಸ್ ಆಗ್ಲಿಲ್ಲ. ಇನ್ನು ಮುಂದಕ್ಕೆ ಖಂಡಿತವಾಗಿ ನಾವೆಲ್ಲ ಸೇರಿ ಇದೇ ಬಗ್ಗೆ ನಾವು ಪ್ರತಿಭಟನೆ ಮಾಡ್ತೇವೆ. ಇನ್ನು ಮುಂದೆ ಆಗಬಾರ್ದು ಅಷ್ಟೇ. ಎಸ್, ಪ್ರತಿಭಟನೆಯನ್ನ ಕಾಂಗ್ರೆಸ್ ಪಕ್ಷದ ಮೂಲಕ ತಾವು ಮಾಡ್ಲಿಕ್ಕೆ ಸಜ್ಜಾಗಿದ್ದೀರಾ? ಕಾಂಗ್ರೆಸ್ ಪಕ್ಷ ಮಾತ್ರ ಅಲ್ಲ, ಬೇರೆ ಬೇರೆ ಸಂಘಟನೆಗಳಿಂದ ಸಹ ಮುಂದಾಗ್ತಾ ಇದ್ದಾರೆ. ಇದು ಹಿಂದೂ ಸಂಘಟನೆ ಅಂತಲ್ಲ, ಯಾವುದೇ ಸಂಘಟನೆ ಇರ್ಲಿ ಅವರವರ ಧರ್ಮ ರಕ್ಷಣೆಗೆ ಬೇಕಾಗಿರ್ಬೇಕು ಬಿಟ್ರೆ ಇಂಥದ್ದು ಚಾಲಿಕಲ್ಲಿ ಕೆಲಸಗಳು ಮಾಡ್ಲಿಕ್ಕೆ ಅಲ್ಲ. ಎಸ್, ಪದೇ ಪದೇ ಇಂತ ಘಟನೆಗಳು ನಡೀತಾ ಇರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಬಾರಿ ನಡೆದಿದೆ. ಇದು ನಾವು ಇದೇ ರೀತಿ ನಾವು ಬಿಟ್ರೆ ಖಂಡಿತವಾಗಿ ಒಂದು ದಿನ ಡೆಲ್ಲಿಯಲ್ಲಿ ಆ ನಿರ್ಭಯ ಪ್ರಕರಣ ಏನಾಯ್ತು ಆ ರೀತಿ ಆಗ್ತದೆ. ಹೆಣ್ಣು ಮಕ್ಕಳಿಗೆ ಖಂಡಿತ ರಕ್ಷಣೆ ಇರಲ್ಲ ಈ ಜಿಲ್ಲೆಯಲ್ಲಿ. ಎಸ್, ಧನ್ಯವಾದಗಳು ಪ್ರತಿಭಾ ಕುಳಯ್ಯ ಅವರು ತಮ್ಮ ಪ್ರತಿಕ್ರಿಯೆಗಾಗಿ ಧನ್ಯವಾದಗಳು.